ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿ ಹಾಗೆ ಮೆರಿಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ರೆ ಆ ಸಾಮ್ರಾಜ್ಯವನ್ನೇ ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹಾರಾಜ. ಮಂತ್ರಿ ಆಗ್ಬೇಕಂದ್ರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗ್ಬೇಕಂದ್ರೆ ಪುಂಡ ಪತ್ರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡ ಆಗ್ಬೇಕಂದ್ರೆ ಗಂಡಲಿಯ ಗುಂಡಿಗೆ ಇರಲೇಬೇಕು. ಆ ಗಂಡನ ಗುಂಡಿಗೆ ಇರುವುದು ಈ ರೌಡಿ ರಾಜನಿಗೆ ಮಾತ್ರ. ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆತಿರುವೆಲ್ಲ ಕುತ್ತೆ. ಅದೇ ಶೇಡಿಗಾಗಿ ನಿನ್ನ ಅಂದದ ಅರಮನೆಯಲ್ಲಿ ಚಂದಾಗಿ ಓಡಾಡುತ್ತಿರುವ ಆ ನಿನ್ನ ಮುದ್ದು ತಂಗಿ ಸುವರ್ಣ ನನ್ನು ನಾನು ಕತ್ತು ಪ್ರೀತಿ ಮಾಡಿ ಅವಳ ಮನಸ್ಸು ಗೆದ್ದು ನಿನ್ನ ಶ್ರೀಮಂತಿಕೆ ಶಿಖರ ಮೇಲೆ ನಾನು ಕಾಲಿಟ್ಟು ಮೆರೆಯದಿದ್ದರೆ ಮೇರಾ ನಾಮ್ ರೌಡಿ ರಾಜನೇ ನಹಿ. ನಾನು ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ಯಮರಾಜ. ಕತ್ತರಿಸಿ ನೋಡ್ತಿರುವೆ ಯಾರು ನೀನು? ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿ ಹೇಳಲು ಬಂದ ಯಮ ಯಮರಾಜ ಯಮ ಯಮರಾಜ. ಕಂಡವರ ರುಂಡ ಕತ್ತರಿಸುವ ಪೊಂಡ ಯಮರಾಜ ನಾನೇ ಆಗಿರುವಾಗ ಈ ಯಮರಾಜಲೇ ನಿನ್ನ ಹೆಸರೇನು?
ಹಲ್ಕ ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗೋದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿರ ಬೆನ್ನಿಗೆ ಚುರಿ ಹಾಕಿ ನನ್ನ ಆಸ್ತಿ ಎತ್ತ ಹಾಕಿದ ಸೇಡಿಗಾಗಿ ಎಂದು ಬಂದಿರುವೆ ನಿನ್ನ ಶಿರ ಕತ್ತರಿಸಲು. ವೀರ ರಣವಿಕ್ರಮ, ವೀರ ರಣವಿಕ್ರಮ, ರಣವಿಕ್ರಮ, ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇನು ನನ್ನನ್ನು ಮುಟ್ಟಲು ಬಂದ್ರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಣಿಗೆ ಕಟ್ಟಬೇಕಾತೆ. ಎಚ್ಚರ, ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿ ಮಗನೇ. ನಿಮ್ಮಂತ ಹೇಡಿಗಳ ಕೈಯಿಂದ ರುಂಡ ಕತ್ತರಿಸಕ್ಕೆ ನಾನೇನು ಸಂಡನಲ್ಲ. ಗಂಡದೆ ಪುಂಡ ಹುಲಿಯಾಗಿ ನಿನ್ನ ರುಂಡ ಹೊರ ತಿನ್ನುವ ಗಂಡುಗಲಿ ನಾನು. ಗಂಡುಗಲಿ ಇಡೀ ಗುಂಡಾಲ ರಾಜ್ಯದಲ್ಲಿ ಗಂಡುಗಲಿಯಾಗಿರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡ ಯಾವನೂ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿಯಾದ್ರೆ ನಿನ್ನಂತ ಹುಲಿಗಳಿಗೆ ಹೇಗೆ ಬಲೆ ಬೀಸಬೇಕನ್ನೋದು ಈ ಖತರ್ನಾಕ್ ನಾಯಕಿಗೆ ಚೆನ್ನಾಗಿ ಗೊತ್ತು. ಸಂಬಳದಿಂದ ಹೊರಗೆ ಹೋಗಲೇ ಬಚ್ಚ, ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಾನೆ ಈ ವಿಕ್ರಮ. ಸುಟ್ಟು ಹಾಕುವ ಕೆಟ್ಟ ವಿಚಾರನು ಬಿಟ್ಟು ಇಲ್ಲಿ ಎಲ್ಲಾದ್ರೂ ಹೋಗಿ ಬದುಕಿಕೋ. ಇದೇ ಪಿಸ್ತಲ್ನಿಂದ ಸುಟ್ಟು ಸುಡುಗಾಡಿಕೆ ಹಾಕಬೇಕಾಗತ್ತೆ ಈ ನಿನ್ನ ಕೆಟ್ಟ ಶರೀರವನ್ನು. ರಾಜ ನನ್ನ ಸುಟ್ಟು ಹಾಕುತ್ತೇನಂತ ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನ ರುಂಡ ಕತ್ತರಿಸಿ ತಿನ್ನುವೆ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಮೆರಿಬೇಡ. ಮೆರೆದಿದ್ದಾದ್ರೆ ನನ್ನ ಗೊಂಡಿನ ಏಟಿಗೆ ಹರಿದು ಹೋಗುದು ಮಗನೇ ನಿನ್ನ ರಕ್ತದ ಕಾಲಿವೆ, ರಕ್ತದ ಕಾಲಿವೆ. ನನ್ನ ರಕ್ತದ ಕವಲೆ ಹರಿಸಲು ನಿನ್ನಿಂದೇಕೋ ಆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಬರೀ ಹರಿದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ್ ಕೆಳಗೆ ಕಟ್ಟಿ ಬಿಡುವನು, ಪಾತಾಳಕ್ಕೆ ಕಟ್ಟಿ ಬಿಡುವನು ನಿಮ್ಮಂತ ಕೆಟ್ಟ ಸುಳಿ ಮಕ್ಕಳನ್ನು. ಪಾತಾಳಕ್ಕೆ ಹಾಕ್ತಿದ್ದೇನೆಂದು ಸಿಟ್ಟಿನಿಂದ ಸಿಡ್ದೆದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಿ ಹಾಕ್ಬೇಕಾಗುತ್ತೆ ಮಗನೇ. ಜೋಕೆ ರಾಜ, ನನ್ನ ಹೆತ್ತ ತಂದೆ ತಾಯಿರ ಕತ್ತರಿಸಿದ ನೆನಪು ಇಂದು ನೀ ತೆಗೆದರೆ ಈಗಿಂದೀಗಲೇ ನಿನ್ನ ಕತ್ತರಿಸಿ ಕಬಾ ಮಾಡಿದರೆ ಈಗಲೇ ಮುಗಿದು ಹೋಗುವುದು ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡ್ತಾರ ಮಗನೇ, ನಿಮ್ಮಿಬ್ಬರನ್ನು ರುಂಡ ಕತ್ತರಿಸಿಕೊಂತ ಬರುವೆ ಕಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಬಂಡರಿಗೆ ಸಿರಿದೆದ್ದ ಪುಂಡ ಹುಲಿಯಾಗಿ ನಿಮ್ಮಂತ ಪುಂಡರ ರುಂಡ ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕುತ್ತಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣವಿಕ್ರಮನೇ ಅಲ್ಲ. ಲೇ ರೌಡಿ ರಾಜ, ಒಳಗಿರೋ ಸಿಂಹನ ಮುಟ್ಟೆಬ್ಸಿಲ್ಲ ಮಗನೇ, ತಟ್ಟೆಬ್ಸಿಲ್ಲ. ಬರ್ದೆಬ್ಸಿದ್ಯಾ, ಇನ್ ಮುಂದೆ ಬಾಯಿ ಹಾಕಲ್ಲ ಮಗನೇ, ತೆಗೆದು ಹಾಕೋದೆ ಈ ರಣವಿಕ್ರಮನ ಕೆಲಸ. ಬರ್ತೀನಿ ಮಗನೇ, ಬರ್ತೀನಿ. ದಿಸ್ ಇಸ್ ಮೈ ಚಾಲೆಂಜ್. ಬಂದ
ನಿನಗೇನು ತಿಳಿಬೇಕು ಈ ರೌಡಿ ರಾಜನ ಮಹಾ ಕುತಂತ್ರ ಸಮಯ ಸಾಧಿಸಿ ನೀನು ಬಂದ್ ಗತಿ ನಾನು ಕಾಣಿಸ್ತಾ ಇದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ಡಾನ್ ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ಯಮ ರಾಜ. ನಾನು ಪ್ರೀತಿಯಿಂದ ಬಂದರೆ ಪ್ರೇಮ ರಾಜ, ಕರುಣೆ ತೋರಿ ಬಂದರೆ ಕನಸಿನ ರಾಜ. ಲೇ ಕುತ್ತೆ, ನನಗೆ ಎದುರಾಗಿ ನಿಂತರೆ ನಿನ್ನ ಪಾಲಿಗೆ ನಾನು ಯಮ ಯಮ ರಾಜ. आओ चौकरे आओ,